ಹರೇ ಶ್ರೀನಿವಾಸ. ಶ್ರೀ ವಿಜಯದಾಸಾರ್ಯ ವಿರಚಿತ ಶ್ರೀ ಪ್ರಾಣದೇವರ ಚರಣ ಮಹಿಮಾ ಸುಳಾದಿ. ಅಂದಿಗೆ ಪೊಂಗೆಜ್ಜೆ ಬಿರುದಿನ ಕಾಲ್ಬೆಂಡೆಯಿಂದ ಜಗಜಗಿಸುವ ಅರುಣ ಕಾಂತಿಯ ಚರಣ, ಇಂದುವಿನ ಸೋಲಿಸುವ ಪ್ರಕಾಶ ಪೂರ್ಣಮಯದಿಂದ ಬ್ರಹ್ಮಾಂಡವನ್ನು ಬೆಳಗುತ್ತಿಪ್ಪ ಚರಣ. ತಂದನ್ನ ತಾನ ಎಂದು ಕೈಯಲ್ಲಿ ಕಿನ್ನರಿ ಧರಿಸಿ ಅಂದವಾಗಿ ಶ್ರೀಹರಿಯ ಮುಂದೆ ಕುಣಿವ ಚರಣ, ಇಂದು ಮೌಳಿ ಮುಖ್ಯ ಸುರರಾಧ್ಯರಿಂದ ಆನಂದವಾಗಿ ನಿತ್ಯ ಪೂಜೆ ಕೊಂಬ ಚರಣ. ಅಂದಿಗೆ ಪೊಂಗೆಜ್ಜೆ ನಿಟ್ಟ ಚರಣ, ಮಂದ ಮಾನವರಿಗೆ ಪ್ರೀತಿ ಬಡಿಸಿ ಸುಖ ಸಿಂಧುವಿನೋಳಿಟ್ಟು ದಯಮಾಳ್ಪುದಿ ಚರಣ. ಸಂದೇಹ ವಿಪರೀತ ಜ್ಞಾನ ಜೀವರಿಗೆ ನಿರ್ಬಂಧನದೊಳು ಪೊಗಿಸಿ ಕಷ್ಟಪಡಿಸುವ ಚರಣ, ಮುಂದೆ ಬೊಮ್ಮನಾಗಿ ಸತ್ಯಲೋಕದಲ್ಲಿ ಮೃಕೇಂದ್ರನ ಗದ್ದುಗಿ ಮೇಲೆ ವಾಲಕ ಕೊಂಬುವ ಚರಣ. ಒಂದೊಂದು ರೂಪ ಗುಣ ಕ್ರಿಯ ಸಮೂಹಗಳು ಅತೀಂದ್ರಿಯವಾಗಿ ಮನಕ್ಕೆ ತೋರುವ ಶ್ರೀಚರಣ. ಸುಂದರ ಭಾರತಿ ದೇವಿಯು ಏಕಾಂತದಲ್ಲಿ ನೋಡಿ ಗಂಧ ಪರಿಮಳ ಪೂಸಿ ಅಪ್ಪಿಕೊಂಬುವ ಚರಣ, ತಂದೆ ತಾಯಿಗಳಂತೆ ತಪ್ಪದೆ ಅನುದಿನ ಅಂದಂದ ಅಭಿಲಾಷೆ ಕೊಡುವ ಗಮನೀಯ ಚರಣ. ಅಂದಿಗಂದಿಗೆ ಸಮನಾಗಿ ಸಾಧ್ಯವಾಗಿ ಒಂದೇ ಪ್ರಕಾರದಲ್ಲಿ ಭಕ್ತರಿಗೆ ಒಲಿವ ಚರಣ, ಹೊಂದಿದವರಲ್ಲಿ ವಿಶ್ವಾಸ ಮಾಡುವ ಜನರ ಬಂಧನ ಪರಿಹರಿಸಿ ಪಾಲಿಸುವದಿ ಚರಣ. ಇಂದು ಹೃತ್ಕಮಲ ಮಧ್ಯ ದಹರಾಕಾಶದಲ್ಲಿ ನಿಂತು ಪೂಜೆ ಮಾಡಲ್ಪಟ್ಟ ಮಂಗಳ ಚರಣ, ಕಂದರ್ಪ ಪೀತ ನಮ್ಮ ವಿಜಯ ವಿಠಲಗೆ ಶರಣೆಂದು ಬಾಗುವ ಸೂತ್ರ ಪ್ರಾಣನ ಪರಮ ಚರಣ. ಅಂಜನ ದೇವಿಯಲ್ಲಿ ಉದ್ಭವಿಸಿ ಬಂದು ಕಂಜಮಿತ್ರನ ಸುತನ ಕರೆದು ಮನ್ನಿಸಿ ಅವನ ಅಂಜಿಕೆಯನ್ನು ಬಿಡಿಸಿ ಎರಗಿಸಿಕೊಂಡ ಚರಣ, ಕಂಜನಭನ ಕಂಡು ಪರವಶದಲ್ಲಿ ಹಾಹ ರಂಜಿಸುತ್ತಲಿ ವೇಗ ಜಿಗಿಧಾರಿದ ಚರಣ. ಕುಂಜರನಾಥನ ಮಗನ ಮಹಾಗರ್ವ ಭಂಜನೆ ಮಾಳ್ಪದಕ್ಕೆ ನಡೆದಾಡಿದ ಚರಣ, ಮಂಜು ಭಾಷಣ ರಾಮ ಪೇಳ್ದಾಕ್ಷಣ ಕಪಿ ಪುಂಜರ ಒಡಗೊಂಡು ತೆರಳಿದ ದಿ ಚರಣ. ನಂಜ ಸವಿದ ಧೀರ ಗಿರಿಯ ಜಿಗಿದು ನೋಡಿ ಅಂಜದೆ ಜಲನಿಧಿಯ ಲಂಘಿಸಿದ ಚರಣ, ಸಂಜುಳನಂತೆ ದೈತ್ಯ ಪಟ್ಟನ ಪೊಕ್ಕು ಕಂಜಮುಖಿಗೋ ಸುಖ ಸಂಚರಿಸಿದ ಚರಣ. ಕುಂಜಿದು ಕದಿನಿದು ಭಯವಿಲ್ಲದೆ ಪುರದ ನಂಜಯಗೆಡೆ ಉಣಿಸೂತ ಓಡಾಡಿದ ಚರಣ, ವ್ಯಂಜಕತಾನಾಗಿ ಸ್ವಾಮಿ ಕಾರ್ಯದಲ್ಲಿ ಮೃತ್ಯುಂಜಯ ಶಿಷ್ಯರನ ವರಿಸಿದ ಬಲು ಚರಣ. ಗುಂಜಿಪಯಡಗೊಂಡು ದೇವನಲ್ಲಿ ಇಡಲು ಎಂಜಲವೈದೊಂದು ಮರವೇರಿದ ಚರಣ, ಅಂಜಲಿ ಪುಡ ಬಿಟ್ಟು ಬಿಂಗದಲಿದ ನಂಜಯನ ರಥಕ್ಕೆ ಬಂದೇರುವ ಚರಣ. ಕಿಂಜಲ್ಕವಾಸ ಶ್ರೀ ವಿಜಯ ವಿಠಲನಂಗ್ರಿ ಕಂಜ ಪೂಜಿಪ ಹನುಮನ ನಾನಾ ವರ್ಣವಾದ ಚರಣ. ಗಿರಿಯ ಮಧ್ಯದಿ ಜಿಗುಳಿ ಓಡಾಡಿದ ಚರಣ, ಗಿರಿಯ ಮಧ್ಯದಿ ದ್ವಿಜಗುಳಿ ಒದ್ದ ಚರಣ, ಮರದ ಮೇಲೆ ಇದ್ದವರ ಕೆಡಹಿದ ಚರಣ, ಸುರನದಿಯೊಳು ಬಿದ್ದು ಅಹಿಗಳ ಕುಟ್ಟಿದ ಚರಣ, ನಿರುತ ಪರಿಪರಿಯಿಂದ ನಲಿದಾಡಿದ ಚರಣ, ಅರಗಿನ ಮನೆಯಿಂದ ಗೆದ್ದು ಬಂದು ರಾತ್ರಿ ಹಿಡಂಬನ ವರಿಸಿ ಸತಿಯಳಿಂದ ಅರ್ಚನೆ ಕೊಂಡ ಚರಣ, ಪುರದೋಳು ಭಿಕ್ಷವ ಬೇಡುತ್ತ ತಿರುಗಿದ ಚರಣ, ದುರುಳಭ ಕನವದ್ದ ದುಸ್ತರದ ಚರಣ, ಅರಸಿನ ಸಭೆಯಲ್ಲಿ ಹುಂಕರಿಸಿ ಹರ್ಷದಲ್ಲಿ ನೆನೆದು ದ್ರೌಪದಿ ಬಂದು ಕಂಡ ಚರಣ, ನರನಾಥ ರಾಜಸೂಯ ಯಾಗವ ಮಾಡಲು ಹೋಗಿ ಧರೆಯಲ್ಲಿ ತಿರುಗಿ ಬಂಧಿಸಿಕೊಂಡ ಚರಣ, ಪುರುಷಾಮೃಗನ ಕೈಯ ಬಿಡಿಸಿಕೊಂಡ ಚರಣ, ಸುರರೋಳು ಅಧಿಕಾದ ಭೀಮನ ಚರಣ,
ತೆರಳಿ ವನದಲ್ಲಿ ಕುಸುಮ ಘೋಷಯಾತ್ರೆ ಮತ್ಸ್ಯನಪುರದಲ್ಲಿ ಮೆರೆದ ಮಂದಾರ ಚರಣ ದೂರದೊಳು ನಿಂತು ಬಲ್ಲಿದ ಅನ್ಯೋನ್ಯರನ್ನು ನೆಲಕಿಕ್ಕಿ ದುರುಳ ಸೈನ್ಯವೆಲ್ಲ ಪರಿಹರಿಸಿದ ಚರಣ ಅಪ್ರದಿ ಚರಣ ತರುಣಿ ಪಾಂಚಾಲಿಯ ಎಳೆದ ಖಳನ ಭಂಗಿಸಿ ಪುರದ ಮೇಲೆ ನಿಂತು ಕುಣಿದಾಡಿದ ಚರಣ ದುರ್ಯೋಧನನು ಬಂದು ತರುಬಲ ಕ್ಷಣಕ್ಕೆ ಅವನ ತರಿದು ಬೀಸಾಡಿ ಶಿರವ ಮೆಟ್ಟಿದ ಮಹಾಚರಣ ಹರಿಗೆ ಸಮ್ಮೋಗವಾಗಿ ಅಟ್ಟಹಾಸದಲ್ಲಿ ನಿಂದಿರದೆ ನಿಧಾನದಲ್ಲಿ ನಾಟ್ಯವಾಡಿದ ಚರಣ ಹರಣ ಕಡೆಯಿಂದ ಹರಿಯ ಅಸ್ತ್ರ ಬರಲು ಶಿರವ ಬಾಗದೆ ಧರಣಿಯ ಮೇಲೆ ಕುಣಿದ ಚರಣ ಪರವೃಗೋಧರಣ ಚರಣ ಶರಣ ಪಾಲಕ ಚರಣ ಪರಮ ಪುರುಷ ಕೃಷ್ಣ ವಿಜಯ ವಿಠಲರೇಯನ ಶರಣರೊಳಧಿಕನಾದ ಭೀಮಸೇನನ ಚರಣ ಅಪ್ರದಿ ಚರಣ ವಿಪ್ರನ ಮನೆಯನ್ನು ಪಾವನ ಮಾಡಿದ ಚರಣ ಸ್ವಪ್ರಕಾಶದಿಂದ ಪೊಳೆವದಿ ಶ್ರೀ ಚರಣ ಸುಪ್ರೇಮದಿಂದ ಜನನಿಯು ಕರೆಯಲು ಕ್ಷಿಪ್ರತನದಲ್ಲಿ ಧುಮುಕಿದ ಚರಣ ಸರ್ಪನ ವರಿಸಿದ ಚರಣ ದಿವ್ಯ ಚರಣ ತಪ್ಪದೆ ಹೆಬ್ಬುಲಿ ಕೂಡ ಚರಿಸಿದ ಚರಣ ಅಪ್ಪನ ಮಾತಿಗೆ ಯತಿಯಾಗಿ ಮುನಿಯಾಗಿ ಲೇಸಾಗಿ ಒಪ್ಪದಿಂದ ತೀರ್ಥಯಾತ್ರೆ ಮಾಡಿದ ಚರಣ ಗುಪ್ತ ಮಾರ್ಗದಿಂದ ನದಿಯ ದಾಟಿದ ಚರಣ ತೃಪ್ತಿಯ ಕೊಡುವುದು ನಮಗೆ ಇದೇ ಚರಣ ದರ್ಪವುಳ್ಳ ಮಹಾಮಾಯಿ ಅರಣ್ಯಕ್ಕೆ ಚಪ್ಪಗೊಡಲಿಯಾಗಿ ಇರುತ್ತಿಪ್ಪದಿ ಚರಣ ಪುಷ್ಪದೋಪಾದೇಲಿ ಬದರಿಗಾಶ್ರಮದಲ್ಲಿ ಸುಪ್ರೇಮದಿಂದಲಿ ಪೂಜೆ ಕೊಂಬ ಚರಣ ತುಪ್ಪ ಸಕ್ಕರಿ ಪಾಲು ಉಣಿಸುವದಿ ಚರಣ ಕಪ್ಪು ಕಲುಷವಿಲ್ಲ ರಾತ್ರಿಲಿ ಓದುವ ಅಪ್ಪರ ಜನಕ್ಕೆ ಬೆಳಗು ಮಾಡಿದ ಚರಣ ಮುಪ್ಪು ಇಲ್ಲದೆ ಜೀವನ ಸಾಧನಗಳ ದರ್ಪಣದಂತೆ ತೋರಿ ಕೊಡುವದಿ ಚರಣ ಬಪ್ಪ ಹೋಗುವ ಶಕ್ತಿ ಏನು ಪೇಳಲಿ ಕಂದರ್ಪಣಯ್ಯ ಎನಿಸಲಾಗಿ ನೆಲ ತೋರುವುದಿ ಚರಣ ಕಪ್ಪು ಕೋರಳನಿಂದ ವಂದಿತ ಚರಣ ಸಪ್ತಭುವನೇಶ ವಿಜಯ ವಿಠಲಗೆ ಆಪ್ತವಾದ ಆನಂದ ತೀತರ ಚರಣ ಚತುರಯುಗದೊಳು ಮಹಿಮೆ ತೋರಿದ ಚರಣ ಚತುರ ವಿಂಶತಿ ತತ್ವ ವ್ಯಾಪಿಸಿ ಇದ್ದ ಚರಣ ಸ್ತುತಿಸಿದ ಜನರಿಗೆ ಭೇದ ಜ್ಞಾನ ಕೊಟ್ಟು ಗತಿಗೆ ಸದ್ಬಂಧಕ್ಕೆ ತೋರುವ ಶ್ರೀಚರಣ ಪತಿತನಾದರೆ ಒಂದೇ ಸಾರಿ ಶ್ರೀನಾರಾಯಣನಿಗೆ ಮುಖ್ಯ ಪ್ರತಿಬಿಂಬ ಎಂದೆಂದೆನಲು ಪಾಲಿಸುವದಿ ಚರಣ ಸತತ ಈತನೇ ಮುಖ್ಯ ಗುರುವೆಂದು ತಿಳಿದು ಅನವರತದಲ್ಲಿ ಇದ್ದವಗೆ ವಜ್ರ ಪಂಜರ ಈ ಚರಣ ಕ್ಷಿತಿಯೊಳಗೆ ಏನಗಿದು ಸುರದೇನು ಈ ಚರಣ ಪ್ರತಿಗಾಣೇನೋ ಏನಗಿದೆ ಇದೆ ಸುರತರು ಚರಣ ಮತ್ತೊಂದೇನಗಿಲ್ಲ ಇದೆ ಚಿಂತಾಮಣಿ ಚರಣ ಮಿತಿ ಇಲ್ಲದ ಜನ್ಮ ಬರಲಿ ಬಂದಿರಲಿ ಶಾಶ್ವತವಾಗುವುದೋ ಲೇಷ ಮಾತ್ರ ಅನುಮಾನವಿಲ್ಲ ವಿಹಿತವಾಗಿ ನಂಬಿಕೆ ಈ ಚರಣ ಅತಿಶಯದಿ ಜನ್ಮ ಜನ್ಮಾಂತರದಿಂದ ನಂಬಿದದ್ದಿ ಚರಣ ಅತ್ತಿಯಿಂದಲಿ ತಂದೆ ತಾಯಿಯಂತೆ ಪೋರೆದು ಸದ್ಗತಿಯ ನಿತ್ತು ನಿಜ ಸುಖ ಉಣಿಸುವದಿ ಚರಣ ಆರ್ತ ಜನರ ಸಂತಾಪ ಕಳೆವದಿ ಚರಣ ಉತ್ತಮ ಶ್ಲೋಕನ ತೋರಿಸಿ ಉತ್ತಮನ ಮಾಡುವದಿ ಚರಣ ಕತ್ತಲೆ ಹರಿಸಿ ಅತ್ತಿಯಿಂದಲೇ ಸುಜ್ಞಾನ ಭಕುತಿ ಇದ್ದು ಸುಖ ಪಡಿಸುವದಿ ಚರಣ ನೃತ್ಯರೆಣಿಸಿ ಸತತ ಪಾಲಿಸುವದಿ ಚರಣ ಚ್ಯುತ ದೂರ ನಮ್ಮ ವಿಜಯ ವಿಠಲನರ ಚತಪೀಠದಲ್ಲಿ ಧ್ಯಾನ ಮಾಡುತ್ತಿಪ್ಪ ಮಧ್ವ ಮುನಿಯ ಮುದ್ದು ಚರಣ ಚಿತ್ತದಲ್ಲಿ ಚರಣ ಭಜಿಸಿದ ಜೀವಿಗೆ ನಿತ್ಯಾಯುತ್ಸಾಹ ವಿಜಯ ವಿಠಲ ಕೊಡುವ ಚಿತ್ತದಲ್ಲಿ ಚರಣ ಭಜಿಸಿದ ಜೀವಿಗೆ ನಿತ್ಯಾಯುತ್ಸಾಹ ವಿಜಯ ವಿಠಲ ಕೊಡುವ